ಭೈರವಿ. ಜೈ ಶಿವಶಂಕರ. ನಿಲ್ಲು ಕುಮಾರ. ಹೆಲೆ ವಿಕೃತ ವೇಷಿಯೇ, ನಿನ್ನನ್ನು ನೋಡಿದರೆ ಅಸುಳೆಯಂತೆ ಕಾಣುವ ನೀನಾರು ಕುಮಾರ? ದಕ್ಷ ಬ್ರಹ್ಮ, ನಿನಗೇಕೆ ವಿವೇಕದ ವಿಚಾರ? ಸಾಕು ಬಾಯಿ ಮುಚ್ಚು. ದಿಗ್ದರ್ಶಕ, ಎಂತಹ ನಿಷ್ಠುರವಾದ ಮಾತು ನಿನ್ನದು? ನಿಷ್ಠುರವೇನ ದಕ್ಷ ಬ್ರಹ್ಮ? ತಾಯಿಯೇ ಗೌರಿ, ತಂದೆ ಪರಮೇಶ್ವರ. ತಾಯಿಯು ಸತ್ತಳು, ತಂದೆಯು ಸಮಾಧಿಯಲ್ಲಿ ನಿಂತಿರುವನು. ಶಿವರಿಲ್ಲರ ಶಕ್ತಿಯಲ್ಲಿ ಕಲ್ಪಿಸುವ ಅಜ್ಞಾನಿ. ಸಾಕು ಬಾಯಿ ಮುಚ್ಚು. ದಕ್ಷ ಬ್ರಹ್ಮ ಮನವನ್ನು ಕಡಿದು ರಂಬೆಯು ಮೈ ಮೇಲೆ ಬೀಳುವುದನ್ನು ತಿಳಿಯದೆ ಅವೇಕಿಯಾಗಿ ನಿಂತಿದೆಯಲ್ಲ. ನಂದೀಶ್ವರ, ಸತಿಯನ್ನು ಯಜ್ಞಕ್ಕೆ ಅವಿರ್ಭಾಗವನ್ನಾಗಿ ಮಾಡಿ ಓಡಿ ಹೋದ ಬಂಡ. ಸಾಕು ಬಾಯಿ ಮುಚ್ಚು. ಗರ್ವದಿಂದ ಮೆರೆಯಬೇಡ. ನಿನ್ನ ಪ್ರಾಯಶ್ಚಿತ್ತವು ಮುಂದೆ ತಿಳಿಯುವುದು. ಧೂರ್ತ, ನಿನ್ನಿಂದ ನನಗೆ ಪ್ರಾಯಶ್ಚಿತ್ತವೇ. ಈಗಲೇ ನಿನ್ನನ್ನು ಈ ಯಜ್ಞಕ್ಕೆ ಅವಿರ್ಭಾಗವನ್ನಾಗಿ ಮಾಡುವೆನು. ಜೈ ಭೈರವಿ. ಗುರು, ಮೃತ್ಯುಂಜಯನ ಭಕ್ತರಿಂದ ಅಮಂಗಲದ ಮಾತುಗಳನ್ನು ಮಾತಾಡೋಣ. ಮನಸ್ಸಿಗೆ ಬಂದಂತೆ ಮಾತನಾಡುವ ಪ್ರಾಯಶ್ಚಿತವಾದ ನಿನ್ನ ದಂತಗಳಿಗೆ ತಕ್ಕ ಪ್ರಾಯಶ್ಚಿತ. ಇದಾತ ದಕ್ಷ ಪೂಜ್ಯನನ್ನು ಘಾತಿಸಿದ ನಂದೀಶ, ನಿನ್ನನ್ನು ಸುತ್ತು ಕಟ್ಟಿರುವ ಅಷ್ಟಕೋಟಿ ಮಹಾಗಣಗಳನ್ನು ಈ ಯಜ್ಞಕ್ಕೆ ಅವಿರ್ಭಾಗವಾಗಿ ನೀಡುವೆನು. ದಕ್ಷ ಬ್ರಹ್ಮ, ಸಪ್ತನಾಗು. ಸ್ತಬ್ಧನಾಗು. ಸಪ್ತನಾಗು. ಈ ದಕ್ಷ ಬ್ರಹ್ಮನ ಕೋಪಾಗ್ನಿಗೆ ಎದುರಾಗಿ ನಿಲ್ಲು. ಈ ವೀರಭದ್ರ ಕೋಪಾನಿಗೆ ಎದುರಾಗಿ ನಿಲ್ಲು. ಜೈ ಪರಮೇಶ್ವರ, ಬೇಗನೆ ಪ್ರತಿಷ್ಠನಾಗು. ಈಶ್ವರ ಈಶ್ವರ. ಪರಮೇಶ್ವರ, ನಾನು ಕೆಲಸವಾಯಿತು. ನನ್ನ 37 ಆಯುಧಗಳಿಂದ ರಾಜಾಸದಿಂದ ಅಹಂಕಾರದಿಂದ ಕುಡಿದ ಈ ದಕ್ಷ ಬ್ರಹ್ಮನು ಉದ್ಧರಿಸಬೇಕೆಂದು ಬೇಡುವೆನು. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ನಿಮ್ಮ ಅಭಿಷ್ಟವನ್ನು ಈ ವೀರಭದ್ರ ಕುಮಾರನು ಪೂರೈಸಿರುವೆನು. ಕುಮಾರ, ನಿನ್ನ ಅದ್ಭುತವಾದ ಆಯುಧಕ್ಕೆ ಬಲಿಯಾದ ಆ ದಕ್ಷನ ಶಿರಸ್ಸಲ್ಲಿ ಸರ್ವೇಶ್ವರ, ನನ್ನ 37 ಆಯುಧಗಳಿಂದ ಈ ದಕ್ಷ ಯಜ್ಞವನ್ನು ಪ್ರತಿಪಡಿಸಿ ಈ ಕುಂಡಲಕಿಲಿ ಬಿದ್ದಿರುವುದು. ನಿನ್ನ ಸಾಹಸಕ್ಕೆ ಮೆಚ್ಚಿದನು ಕುಮಾರ. ಪೂರ್ಣಾವತಿಗಾಗಿ ತಂದು ಕಟ್ಟಿದ್ದ ಆ ಮೇಸದ ಶಿರಸ್ಸನ್ನು ತರಿದು ತಂದು ಈ ದಕ್ಷ ಬ್ರಹ್ಮನ ರುಂಡಕ್ಕೆ ಸೇರಿಸಿ ಬ್ರಹ್ಮದೇವ. ಸದಾ ಶಿವದೇವ, ಈ ದಕ್ಷ ಬ್ರಹ್ಮನು ಲೋಕ ಕಲ್ಯಾಣಾರ್ಥಕವಾಗಿ ಕುತಂತ್ರದಿಂದ ನಮ್ಮೆಲ್ಲರನ್ನು ಕರೆಯಿಸಿ ದಾಕ್ಷಾಯಿಣಿಯ ಪರಿಭಾವಕ್ಕೆ ಕಾರಣವಾದ ಅಪರಾಧವನ್ನು ಮನ್ನಿಸಿ ಅಭಯವನ್ನು ಕೊಟ್ಟು ಆನಂದಿಸು. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ನಿಮಗೆ ಅಭಯವನ್ನು ನೀಡುತ್ತಿರುವೆನು. ನೀವುಗಳು ಸುಖಿಗಳಾಗಿರಿ. ಹೇ ದಯಾಮಯನಾದ ಶಂಕರನೇ, ನಿನ್ನನ್ನು ನಿಂದಿಸಿ ಈ ಯಜ್ಞವೆಂಬ ದುಷ್ಕಾರ್ಯ ಮಾಡಿದ ನನ್ನ ಅಪರಾಧವನ್ನು ಮನ್ನಿಸಬೇಕೆಂದು ಬೇಡಿಕೊಳ್ಳುವೆನು ದೇವ. ದಕ್ಷ ಬ್ರಹ್ಮ, ನೀನು ಪುನರ್ಜೀವ ಒಂದುದೇ ಆದರೂ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತನಾಗು. ಹೇ ಜಗದೀಶ್ವರ, ಕಣ್ಣನ್ನು ಹೊಂದಿ ನಾನೇ ಶಿವನೆಂದು ಮೆರೆಯುತ್ತಿದ್ದೆ. ನನ್ನ ಅಪರಾಧವನ್ನು ಮನ್ನಿಸು. ಭೃಗುಮುನಿಯೇ, ಇನ್ನು ಮೇಲಾದರೂ ಯತೀಶ್ವರರಾದವರು ರಾಜಸ ಗುಣಗಳಿಂದ ಮೆರೆಯಬಾರದೆಂಬುದನ್ನು ಅರಿತು ಸುಖಿಯಾಗಿ ಬಾಳು. ಜಗದೀಶ್ವರ, ಸಪ್ತಕೋಟಿ ದೇವತೆಗಳಿಂದ ಕೂಡಿದ ಈ ಶಿವನಿಂದಕನಾದ ದಕ್ಷಯಜ್ಞನನ್ನು ನಾಶ ಮಾಡಿದ ನೀನು ಮುಖದಂಶಿ ಎಂಬ ದಿವ್ಯ ನಾಮವನ್ನು ಹೊಂದಿ ನಮ್ಮೆಲ್ಲರನ್ನು ಕಾಪಾಡಬೇಕೆಂದು ಬೇಡುವೆನು. ನಿಮ್ಮೆಲ್ಲರಿಗೂ ಶುಭವಾಗಲಿ. ಜಯ